ಚಳಿಗಾಲದಲ್ಲಿ ಬೇಗ ತಣಿಸಿ ಬಾಯಾರಿಕೆ ನೀಗಿಸುವ ಕಲ್ಲಂಗಡಿ ಹಣ್ಣಿಗೆ ಎಷ್ಟೋ ಮಹತ್ವವಿದೆ, ಅಷ್ಟೇ ಮಹತ್ವ ಕರ್ಬೂಜ ಹಣ್ಣಿಗೂ ಇದೆ. ಬೇಸಿಗೆಯಲ್ಲಿ ಅತಿ ಹೆಚ್ಚು ಬೆಳೆಯಲಾಗುವ ಕರ್ಬೂಜ ಹಣ್ಣು ನೋಡಲು ಚೆಂದ ಹಾಗೂ ತಿನ್ನಲು ಚೆಂದ. ಇನ್ನು ಅಧಿಕ ನೀರಿನಂಶ ಹೊಂದಿರುವ ಈ ಹಣ್ಣಿನ ಸೇವನೆಯಿಂದ ಬಿಸಿಲಿನ ಆಯಾಸ, ದಣಿವು ಮತ್ತು ಸುಸ್ತು ಮಾಯವಾಗುತ್ತೆ. ಅದರಲ್ಲೂ ಬಿಸಿಲಲ್ಲಿ ಆಟವಾಡುವ ಮಕ್ಕಳು ಈ ಹಣ್ಣನ್ನು ಪಾನಕದ ರೂಪದಲ್ಲಿ ಅಥವಾ ಹಣ್ಣಿನ ಹೋಳುಗಳಿಗೆ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಸೇವಿಸಬಹುದು. ಇದು ದೇಹಕ್ಕೆ ಚೈತನ್ಯವನ್ನು ನೀಡಿ ಜೊತೆಗೆ ನಿರ್ಜಲೀಕರಣವೂ ಸಹ ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಇದರಲ್ಲಿ ಬೀಟಾ ಕೆರೋಟೀನ್, ಕಬ್ಬಿಣ, ಕಾರ್ಬೋಹೈಡ್ರೇಟ್ ಇದೆ. ಇದರ ಬೀಜದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಪೊಟ್ಯಾಸಿಯಂ ಅಂಶವೂ ಇದ್ದು, ಇದರ ಲಾಭಗಳೇನಪ್ಪ ಅಂದರೆ ಈ ಹಣ್ಣಿನಲ್ಲಿ ವಿಟಮಿನ್ ಎ ಮತ್ತು ಬೀಟಾ ಕೆರೋಟೀನ್ ಹೇರಳವಾಗಿರುವುದರಿಂದ ಇದರ ಸೇವನೆ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸುತ್ತೆ. ನೇತ್ರಜ್ಯೋತಿ ಚುರುಕಾಗುವುದರ ಜೊತೆಗೆ ಕಣ್ಣಿನ ಪೊರೆ ಸಮಸ್ಯೆ ಹೆಚ್ಚಾಗುವುದನ್ನು ತಡೆಯುತ್ತೆ. ಇನ್ನು ವಿಟಮಿನ್ ಸಿ ಅಂಶ ಸಮೃದ್ಧವಾಗಿರುವುದರಿಂದ ಪ್ರತಿರೋಧಕ ಶಕ್ತಿ ಹೆಚ್ಚಾಗಿ ಅಲ್ಸರ್ ನಿಯಂತ್ರಣಕ್ಕೆ ಬರುತ್ತೆ. ವೈರಾಣು ಹಾಗೂ ಬ್ಯಾಕ್ಟೀರಿಯಾಗಳೊಂದಿಗೆ ಹೋರಾಡುವ ದೈಹಿಕ ಕ್ಷಮತೆ ನೀಡಿಸುತ್ತೆ. ಇನ್ನು ಅಕಾಲಿಕ ವೃದ್ಧಾಪ್ಯವನ್ನು ತಡೆಯುವ ಜೀವಕೋಶಗಳ ಸಂಖ್ಯೆಯನ್ನು ಹೆಚ್ಚಿಸುವುದಲ್ಲದೆ ಮೂತ್ರಪಿಂಡದ ಸಕಲ ದೋಷಗಳನ್ನು ನಿವಾರಣೆ ಮಾಡುತ್ತೆ. ರಕ್ತವನ್ನು ತೆಳ್ಳಗಾಗಿಸುವ ಗುಣ ಹೊಂದಿರುವ ಕರ್ಬೂಜ ಸೇವನೆ ಹೃದ್ರೋಗವನ್ನು ತಡೆಗಟ್ಟಬಲ್ಲದು. ಹಾಗಾದರೆ ಬೇಸಿಗೆಯ ಬೇಗೆ ನೀಡಲು ರಸ್ತೆ ಬದಿ ಮಾರುವ ಆಹಾರ, ತಂಪು ಪಾನೀಯ, ಲಘು ಪಾನೀಯಗಳ ಬದಲು ಕರ್ಬೂಜ ಹಣ್ಣಿನ ಪಾನಕವನ್ನು ಸೇವಿಸಿ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಆಹ್ಲಾದಕರ ಮತ್ತು ಆರೋಗ್ಯಕರ ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.